ವೀಕ್ಷಕ ಬಾಂಧವರಿಗೆಲ್ಲ ನನ್ನ ಅನಂತ ನಮಸ್ಕಾರಗಳು. ನಾನು ಇವತ್ತು ಒಂದು ಅಗದಿ ಅದ್ಭುತವಾದಂಥ ವಿಷಯನ ನಿಮ್ಗೆ ತಿಳಿಸ್ಬೇಕಂತ ಮಾಡೀನಿ ಮಾಹಿತಿನ. ಏನಪ್ಪ ಅಂದ್ರೆ ಗೊರಕೆ ಹೊಡಿಲಾರ್ದವ್ರು ಯಾರೂ ಇಲ್ಲ ಜಗತ್ತಿನೊಳಗೆ ಅಂತ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ. ಯಾಕಂದ್ರೆ ಒಳ್ಳೆ ಸುಖನಿದ್ರೆ ಇತ್ತಂದ್ರೆ ಗೊರಕೆ ಬರ್ತೈತಿ. ಹಿಂಗೆ ಮಾಡಿ ಈ ಸುಖನಿದ್ರಿಂದ ಒಂದು ಮೂಗಿನೊಳಗೆ ದುರ್ಮಾಂಸ ಬೆಳೆದಿದ್ರೆ, ಕಫ ಆಗಿದ್ರೆ ಮತ್ತು ಮೂಗು ಇದ್ದಿದ್ರಂದ್ರೆ ಹೊಳ್ಳೆಗಳಿಗೆ ಉಸಿರಾಟ ತೊಂದರೆ ಇತ್ತಂದ್ರೆ ಈ ಥರ ಆಗತ್ತೆ. ದಮ್ಮು ಅಂತಾರಲ್ಲ, ಅಸ್ತಮಾ ಅಂಥವ್ರಿಗೂ ಈ ಥರ ಯಾವುದು ಈ ಮೂಗು ಗೊರಕೆ ಶಬ್ದ ಬರ್ತೈತಿ. ಇದಕ್ಕೆ ಒಂದು ಅದ್ಭುತವಾದಂಥ ಮನೆಯಲ್ಲೇ ಸಿಗುವಂಥ, ನಾ ಯಾವುದು ಹೇಳಿದ್ರು ಮನೆಯಾಗ ಸಿಗ್ಬೇಕು ನಿಮಗೆ, ಅಂಥವು ಹೇಳ್ತೀನಿ ನಿಮ್ಗೆ. ನೀವು ಮಾಡಿಕೊರಿ. ಇಲ್ಲಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಫೋನ್ ನಂಬರ್ ಕೊಟ್ಟಿರ್ತೀನಿ, ಆಶ್ರಮದ್ದು ಕಾಂಟ್ಯಾಕ್ಟ್ ಮಾಡಿರಿ. ನಿಮಗದು ಪೂರ್ತಿ ಸಂಪೂರ್ಣ ಮಾಹಿತಿ ಸಿಗ್ತೈತೆ. ಬೇಕಂದ್ರೆ ಔಷಧ ಇತ್ತಪ್ಪ ಅಂದ್ರೆ ರೆಡಿ ಇರ್ತದೆ, ಅಥವಾ ರೆಡಿ ಮಾಡಿ ನಿಮಗೆ ಕೊಡೋ ವಿತರಿಸುವ ವ್ಯವಸ್ಥೆ ಮಾಡ್ತೈತಿ. ಆದರೆ ಪ್ರೇಕ್ಷಕರು ಬಂದವ್ರಿ, ಅದಕ್ಕಿಂತ ಮುಂಚಿತ ನೀವು ಏನು ಮಾಡಬೇಕಪ್ಪ ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನನಗೆ ಹೊರತು ತುಂಬಿದ್ರೆ ಇನ್ನೂ ಒಳ್ಳೊಳ್ಳೆ ಇಂಥವು ಮನ್ಯಾಗ ಸಿಗುವಂಥ ಔಷಧನ ನಿಮ್ಗೆ ಹೇಳ್ತೀನಿ ನಾನು. ಇನ್ನೂ ಭಾಳ ಅದಾವ ಇಂಥವು, ಭಾಳ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ಸರಳ ಐತಿ ಇದು, ಸರಳ. ನಿಮ್ಮ ಮನ್ಯಾಗ ಹೂ ಸಿಕ್ಕಿದ್ರು ಅರಿಶಿನ ಕೊಂಬು ಬೋಟ್ ಅಂತಾರೆ, ಅರಿಶಿನ ಬೇರು ಅನ್ರಿ, ಅರಿಶಿನ ಬೇರರ ಅನ್ರಿ, ಬೋಟರ ಅನ್ರಿ, ಕೊಂಬರ ಅನ್ರಿ, ಏನಾರ ಅನ್ರಿ. ಅರಿಶಿನ ಅಂತೂ ಕೊಂಬು ಬೋಟು ಸಿಗ್ತಾವೆ ಮನ್ಯಾಗ, ಎಲ್ಲರ ಮನೆಗೂ ಸಿಗ್ತಾವೆ. ಆ ಅರಿಶಿನ ಬೋಟ್ನ ತೊಗೊಂಡು ಅದಕ್ಕೆ ಹರಳೆಣ್ಣೆ ಅಥವಾ ಔಳೆಣ್ಣೆ ಅಂತಾರೆ. ಬೆಂಗಳೂರು ಕಡೆ ಹರಳೆಣ್ಣೆ ಅಂತಾರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಔಳೆಣ್ಣೆ ಅಂತಾರೆ. ಆ ಔಳೆಣ್ಣೆ ಎಣ್ಣೆಯೊಳಗೆ ಹಾಕಬೇಕು. ಒಂದು 4-5 ತೊಗೊರಿ ನೀವು, ಹಾಕಿ ಒಂದು 14 ದಿನ ಆ ಎಣ್ಣೆಗೆ ನೆನೀಬೇಕು. ಅವು ಫುಲ್ಲು ಉಣ್ಬೇಕು, ಎಣ್ಣೆ ಉಣ್ಬೇಕವು. ಏನು ಅರಿಶಿನ ಬೋಟ್ ಅವನ್ನ ಆನಂತರ ಒಣಗಿಸಿ ಅವನ್ನ 15 ದಿನ ಆದ ನಂತರ ಅವನ್ನ ಹೊರಗೆ ತೆಗಿಬೇಕು. ತೆಗೆದು ನೆರಳಾಗಿ ಒಣಗಿಸ್ಬೇಕು ಅವನ್ನ. ಏನು ರೀ, ಅವನ್ನ ಒಣಗಿಸಿ ಬೋಟ್ ತಯಾರು ಮಾಡಿ ಇಟ್ಕೊಂಡಿರ್ತಾರೆ. ಅವನ್ನ ಒಂದು ಕಾಜಿನ ಬಟ್ಟೆ ಹಾಕಿಡ್ಬೇಕು. ಮತ್ತು ಈ ಉಳಿದು ಯಾವುದು ಪ್ಲಾಸ್ಟಿಕ್ ಗಿಸ್ಟಿಕ್ದಂಗೆ ಇದ್ರಾಗ ಹಾಕಬಾರ್ದು, ಗಾಜಿನ ಬಟ್ಟೆ ಹಾಕಿಡ್ರಿ. ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ಕೂಡ ನಮ್ಮ ಮನೆಯಾಗ ಗೊರಕೆ ಯಾರು ಹೊಡಿತಿರ್ತಾರೆ ನೋಡಿ, ಅಪ್ಪಗಳು, ಅವ್ವಗಳು, ತಂಗಿಗಳು, ಅಕ್ಕಗಳು, ಅಣ್ಣಗಳು, ಮಾವಗಳು ಎಲ್ಲರೂ ಹೊಡಿತಾರೆ ಗೊರಕೆ, ಆಲ್ಮೋಸ್ಟ್ ಹೊಡಿತಾರೆ. ಅಂಥವ್ರಿಗೆ ಏನು ಮಾಡ್ಬೇಕಂದ್ರೆ ನೀವು ಇದನ್ನು ರಾತ್ರಿ ಮಲಗುವಾಗ ಅದ್ರದ್ದು ಏನು ಅರಿಶಿನ ಬೋಟ್ ಇರ್ತೈತಲ್ಲ, ಅದು ಒಳ್ಳೆಣ್ಣೆಗೆ ಹಾಕಿದ್ದು ಒಂದು ಬೋಟ್ ತೊಗೋಬೇಕು. ದೀಪಕ್ಕೆ ಅಥವಾ ಒಲೆಗೆ ಹಿಡಿಬೇಕು. ಮತ್ತು ಮೇನ್ಬತ್ತಿ ಹಿಡಿರಿ, ಅದು ಉರಿತೈತಿ. ಇದು ಉರಿತೈತಿ ಯಾವುದು ಅರಿಶಿನ ಬೋಟು. ಯಾಕಂದ್ರೆ ಎಣ್ಣೆ ಅಂಶ ಇರ್ತೈತಿ ಅದ್ರಾಗ. ಔಡ್ಲೆಣ್ಣೆ ಹಾಕಿರ್ತೀವಲ್ಲ, ಹರಳೆಣ್ಣೆ ಹಾಕಿರ್ತೀವಿ, ಆ ಅಂಶ ಇರ್ತೈತಿ, ಅದಕ್ಕೆ ಅದು ಉರಿತೈತಿ. ಆ ಹೊಗೆನ ಕಣ್ಣು ಮುಚ್ಚಿ ಮೂಗಿನಾಗ ಕೊಡ್ಬೇಕು ಅದನ್ನು. ಇದರಿಂದ ಉಸಿರಾಡೋದು ತೊಂದರೆ ಮತ್ತು ಗೊರಕೆ ಎಲ್ಲ ಬಂದಾಗತ್ತೆ. ಇದು ಒಂದು ಔಷಧ. ಇನ್ನೊಂದು ಸರಳ ಐತಿ, ಅಗದಿ ಸರಳ. ಇದಕ್ಕಿಂತ ಸರಳ ಹೇಳ್ತೀನಿ ನಾನು. ಇದು ಸರಳ ಐತಿಲ್ಲ ನಿಮಗೆ, ಇದಕ್ಕಿಂತ ಸರಳವಾದದ್ದು ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ದೇಶಿ ಹಸುವಿನ ತುಪ್ಪ, ಜವಾರಿ ಆಕಳು ಅಂತಾರೆ. ಬೆಂಗಳೂರು ಕಡೆ ನಾಟಿ ಹಸು ಅಂತಾರೆ, ಈ ಕಡೆ ನಾವು ಜವಾರಿ ಆಕಳು ಅಂತೀವಿ. ಏನ್ರಿ, ದೇಶಿ ಹಸು ಅಂತೂ ಆ ಗ್ರಾಮ್ಯ ಭಾಷೆದೊಳಗೆ ನಾಟಿ ಹಸು ಅಂತಾರೆ, ಜವಾರಿ ಆಕಳ, ಜವಾರಿ ಹಸು ಅಂತಾರೆ. ಆದರೆ ಇದ್ರ ಗ್ರಂಥ ಭಾಷೆದೊಳಗೆ ದೇಶಿ ಹಸು ಅಂತಾರೆ. ದೇಶಿ ಹಸುವಿನ ತುಪ್ಪ ಅಗದಿ ಒಳ್ಳೆ ಔಷಧ ಇದು ಗೊರಕೆಗೆ. ಯಾವುದು ಏನು ಮಾಡ್ಬೇಕಪ್ಪ ಅಂದ್ರೆ ದೇಶಿ ಹಸುವಿನ ತುಪ್ಪನ ಏನು ಬಿಸಿ ಮಾಡ್ಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿ ಮೂಗಿನಾಗ ಮಲ್ಕೊಂಡಾಗ, ರಾತ್ರಿ ಮಲ್ಕೊಂಡಾಗ ಮೂಗಿನಾಗ ನಿಮ್ಗೆ ಇದು ಸಿಗಲಿಲ್ಲ ಅಂದರೆ ಇವು ಚೀಕಳಿ ಸಿಗ್ತಾವೆ, ಇಂಕ್ ಹಾಕು, ಅದನ್ನು ತೊಗೊರಿ. ಇಲ್ಲಾಂದರೆ ಒಂದು 5 ರೂಪಾಯಿ ಕೊಟ್ಟರೆ ಇವು ಕೊಡ್ತಾವೆ, ಇಂಜೆಕ್ಷನ್ ಮಾಡೋ ಸಿರಂಜಿ ಕೊಡ್ತಾರೆ. ಅದು ತೆಗೆದುಬಿಡ್ರಿ, ಮುಂದೆ ಸೂಜಿ ಬೇಡ ನಮಗೆ, ಸೂಜಿ ಒಗೆದು ಬಿಡ್ರಿ. ಇದನ್ನು ಜೀಕಳಿ ತೊಗೊಂಡು ಅದ್ರಾಗ ಬಿಸಿ ಮಾಡಿ ಜೀಕಳಿ ಹೀರ್ಕೊಂಡು, ಬೇರೆದವ್ರು ನೀವು ಒಬ್ಬರಾದೀವಿ ಅಂದ್ರೆ ಇಷ್ಟು ಮಾಡ್ಬೋದು. ತೊಗೊಂಡು ಆ ಜೀಕಳಿ ತೊಗೊಂಡು ಮೂಗನೆ ಹಾಕ್ಕೊಂಡು ಮಕ್ಕೊಂಡ್ಬಿಟ್ರೆ ಅಥವಾ ಮೂಗನೆ ಹಾಕ್ಕೊಂಡು ಈ ಮೂಗನೆ ಹಾಕಿ ಈ ಮೂಗು ಮುಚ್ಚಬೇಕು, ಈ ಇದನ್ನು ಮುಚ್ಚಬೇಕು, ಮೂಗಿ ಅಂತೇಳಿ ಉಸಿರು ಮ್ಯಾಕ್ ತೊಗೋಬೇಕು, ನೆತ್ತಿಗೆ ಹತ್ಬೇಕು. ಅದು ಆ ಥರ ತೊಗೊಂಡಿರಂದ್ರೆ ಬಿಸಿ ಮಾಡ್ಬೇಕು, ಸ್ವಲ್ಪ ಬಿಸಿ ಮಾಡ್ಬೇಕು. ಮತ್ತು ಬಿಸಿ ಅಂದ್ರೆ ಭಾಳ ಸುರಿಸೋದು, ಅದನ್ನು ಮೂಗು ಸುಟ್ಟು ಹೋಗುತ್ತೆ. ಹಂಗೆ ಮಾಡಬೇಡ್ರಿ. ಅಗದಿ ಸರ್ರಂತ ಮ್ಯಾಗ ಏರಿಸ್ರಿ. ಏರಿಸಿದ ತಕ್ಷಣ ಅದು ಎಳ್ಳಂತಿ ಬಡ್ದಂಗೆ ಆಗುತ್ತೆ. ಹಿಂಗೆ ಮಾಡಿರಿ. ಏನು ರೀ, ನಿಮ್ಗೆ ನಿದ್ದೆ ಗೊರಕೆ ಹೋಗುತ್ತೆ, ಗೊರಕೆ ಕಡಿಮೆ ಆಗುತ್ತೆ. ಕಫ ಇದ್ರ ತಲೆನೋವು ಇದ್ರೆ ತಲೆನೋವು ಹೋಗುತ್ತೆ. ಅಗದಿ ನಿದ್ರೆ ಅಂತೂ ಅಗದಿ ನಿದ್ರೆ ಬರ್ತೈತಿ.
ನಿದ್ರಿ ಅಗದಿ ಸುಖ ನಿದ್ರೆ ಬರ್ತೈತಿ ಇದಕ್ಕೆ ಮಾತ್ರ ನಾ ಹೇಳ್ತೇನೆ ಅಗದಿ ನಿಮಗೆ ಏನು ಇದನ್ನ ಅಂತಾರಲ್ಲ ಏನು ಮಗು ನಿದ್ದೆ ಮಾಡ್ತಿದ್ರಿ ಅಪ್ಪ ನೀನು ಅಂತಂತೇಳಿ ಆ ನಮೂನಿ ನಿದ್ದೆ ಬರ್ತೈತಿ ಒಳ್ಳೆ ನಿದ್ದೆ ಬರ್ತೈತಿ ಮತ್ತು ಗೊರಿಕೆ ಅಂತೂ ಕಡಿಮೆ ಆಗೇ ಬರ್ತೈತಿ ಏನು ಇದನ್ನು ಮಾಡ್ತಾ ಹೋಗ್ಬೇಕು ನೀವು ಎಷ್ಟು ದಿನ ಮಾಡ್ಬೇಕು ಅಂತ ಹಂಗೆ ಮಾಡ್ಬೇಕು ಏನು ಎಣ್ಣೆ ಹೋಗಬೇಡ್ರಿ ಯಾಕಂದರೆ ಮನ್ಯಾಗ ಸಿಗುವಂಥದ್ದು ಇದನ್ನು ಮಾಡಿರಿ ನಿಮ್ಮ ತಲೆ ಹೋಗುತ್ತೆ ಮೈಗ್ರೇನ್ ಇದ್ರೆ ಹೋಗ್ತೈತಿ ಒಂದು ಅರ್ಧಲ್ಲಿ ಅಂತಾರಲ್ಲ ಅದು ಸಹಿತ ಹೋಗುತ್ತೆ ಇಂಥವು ದಿವ್ಯ ಔಷಧ ಹೇಳೀನಿ ಅದಕ್ಕೆ ನೀವು ನನಗೆ ಲೈಕ್ ಮಾಡ್ತೀರಿ ಶೇರ್ ಮಾಡ್ತೀರಿ ಅಂತ ತಿಳಿದೀನಿ ನಾನು ನಮ್ಮ ಸ್ಲೋಗನ್ ಏನಪ್ಪ ಅಂದ್ರೆ ರೈತನೇ ರಾಜ ಈ ಸ್ಲೋಗನ್ ಐತೆ ನಮ್ಮದು ರೈತನೇ ರಾಜ ಮಹಾರಾಜ ಕುಬೇರ ಇವು ಯೋಜನೆ ಅದಾವೆ ನಮ್ಮ ಮುಂದೆ ಹೇಳ್ತೀನಿ ಅದನ್ನು ಆಶ್ರಮದ ಬಗ್ಗೆ ಐತಿ ಅದು ಆಶ್ರಮದ್ದು ಇದು ಮಾಡಿದ ತಕ್ಷಣ ಅದು ಪ್ರಾರಂಭ ಮಾಡತ್ತೀವಿ ಅದನ್ನು ಅಗ್ರಿಕಲ್ಚರ್ ಕೃಷಿ ಒಕ್ಕಲ್ತನ ಕೃಷಿ ಅಗ್ರಿಕಲ್ಚರ್ ಅಂತ ಇಂಗ್ಲೀಷ್ನಾಗ ಅಂತಾರೆ ಕೃಷಿ ಒಕ್ಕಲ್ತನ ಆರಂಭ ಅಂತ ಬೆಂಗಳೂರು ಕಡೆ ಅಂತಾರೆ ಅದನ್ನು ನಾವು ಸ್ಟಾರ್ಟ್ ಸದ್ಯದಲ್ಲೇ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಒಳ್ಳೆ ಮಾಹಿತಿ ಕೊಡ್ತೀನಿ ನಾನು ಈಗೇನು ಬೆಳೀತಾರೆ ಅದು ಡಬಲ್ ಬೆಳಿಬೇಕು ಅವರು ಅಂಥ ಮಾಹಿತಿ ಕೊಡ್ತೀನಿ ನಾನು ಏನು ರೀ ಅದು ತಾವು ಏನು ಭಾಳ ಇದು ಕೆಮಿಕಲ್ಸ್ ವಿದೌಟ್ ಕೆಮಿಕಲ್ಸ್ ಮತ್ತು ರಾಸಾಯನಿಕ ಮುಕ್ತವಾದಂಥ ಬೆಳೆಯನ್ನು ಬೆಳೆಯಲು ನಾನು ತಿಳಿಸುತ್ತೇನೆ ರೈತನೇ ರಾಜ ಮತ್ತು ನಮ್ಮ ಆಶ್ರಮದ ಇದೇನಪ್ಪ ಅಂದ್ರೆ ಇದು ಬಳಕೆ ಆಶ್ರಮ ಗಳಿಕೆ ಆಶ್ರಮವಲ್ಲವಯ್ಯ ಇದು ನಮ್ಮ ಆಶ್ರಮದ ಸ್ಲೋಗನ್ ಇರುತ್ತೆ